மூடிக்கதில்லை. கூடாவளி மங்கலா ஒடியே சத்து போனக்க மரியல் போரை மூடிக்குஞ்சி பெரிய பாவ இது போரை மூடிக்குஞ்சி பெரிய பாவங்க அவளை மங்கள கைச்சவனும் போறம்மா அவன் எளியவனும் ஆக்கணும். இது ஆஸ்தி செதறி போக்கு தண்ணிக்கு மாடும் மங்களா. ஒடிய சத்து பொண்ணு சத்துக்க பொண்ணுக்கு ஆஸ்தியில் பால் உண்டு. ஆஸ்தி இன்னொரு மனைக்கு போயிடுவல்ல உண்ட பெதத்துல உண்டிங்கோ ஆஸ்தி பால் ஆப்பாண்டின்னு ஈ தரத்துல மங்கள மாடும். தண்டனை தர மூடி போற கடை மங்கள ஆப்பிங்கி இவ காஸ்தியில் பால் இல்லை. அவ விதவை ஆயிட்டே இஞ்சக்க பால் உண்டு. ஆனக்கா சத்து போன ஒடி எங்கு மக்க உண்டெங்கி ஐங்க அப்பண்ட ஆஸ்தியில பால் உண்டு. ஒடியனை புட்டு மூடி பொண்ணு போரையினாக்க இச்சக்க அவக்கு ஆஸ்தியில பால் இல்லை. தண்டனை மூந்தனை தரத்துல கூட அவளியில் கல்லு மர கைப்பா பத்தி உண்டு. இது என்னக்கா ஆ சம்சார துஞ்சி பொறுமை போப்ப மூடிக்கு சத்த ஒடி என்ற சம்சாரத்துல ஒரு ஆஸ்தியும் இல்லை. தண்டனை கூட அவளியில் மக்க எல்லி இக்கொண்டு வந்து பஞ்சாயத்து தீர்மானம் எடுப்பா. ஈ தரத்துல நங்கடலி இச்சுக்கு பத்தி என்ன உள்ள நினைச்சிங்கி நங்கடலி தும்ப ஆனாலும் மில்ட்ரிக்கு போப்பேங்க. பத்து ஜனக்கு ரொம்ப தொந்தர ஆயிடுது. ஆனா உண்டாயிது ஈத்தர மங்களத்துல மூடிக்கு துடித்தாள இப்பல காம்பரிலே மங்களா வேற வாத்தியும் இப்பல கிண்ண அவண்ட மனையில மங்கள திருத்துண்டு மூடினா அவட மனைஞ்சி கூட்டி போப்பா. சீல பண்ண மூடிக்கு கொடுப்புல அவன் இந்தண்டே ஆரக்கிச்சிட்டவா கொடுத்த இனாமனும் கேட்ட உண்டு. கொடுவட்டாலு மூடி கிண்ணண்ட நடுல பின்னாபிப்பிராய வந்தக்கா பச்சட கீத்துவா பண்ணக்கா தண்டு கடற அருவங்க பெரியங்க இங்கட சம்பந்த குறிக்கோளும் தீர்மானம் ஆன பின்னா ஒரு பச்சடத்துன கீத்துவா இதுங்கு டைவோர்ஸ் நின்றுணும். அக்கா சம்பந்த அதிக்கு முறிஞ்சது இந்த லெக்கா இது நான் கோர்ட்டிலும் ஒத்தவா. மூடி குஞ்சி ஒப்படையே இஞ்சித்து ஆசிதாரு ஆசிக்குதாரு வாரிசுகாரை எதாரை இல்லத்தாச்சிங்கி ஒரு ஒத்தண்ட கிண்ணு அவுக்கு ஒடியனாய்த்து அவட மனை பெதவர்த்தவரும். ஈ தரத்துல மங்களுக்கு குத்திக்கு நிப்பந்தோம்னா கதி இல்லத்து ஒரு கரீப கொடுவ அவளை மங்கள் ஆச்சுங்கி அதுங்க பச்சடக்கு நடுப்பந்தோம்னா அதுல ஆஸ்தி பாஸ்தி வந்து அக்கிண்ணன் பப்பில அவ பக்கி திறன அக்கிண்ணு அவட பெதத்தில் ஆஸ்தி நடத்தியன்னு இக்கொள்ளும். பிந்து பறிச்ச ஒரு மூடி மங்களுக்கு மிஞ்சலே கிண்ணனை கூடித்து குளுமையானக்கா நாங்க வந்து ஓடிச்சிட்டு இருந்த அவளை ஆ கிண்ணனா மூடியில கடைக்கார ஒப்புச்சிட்டிட்டு மங்கள மாடுவோம். ஒரு சமயம் குஞ்சி ஆயிட்டல்லி ஆ குஞ்சிக்கு கிண்ணண்ட சம்பந்த கொடுப்பக்கா ஒத்தல்லி சம்பந்த பரிஜயந்து மாடுவோம். கள்ளக்குழியமேந்து மூடினா தூரம் மாடுவது கொடுவதல்ல இல்லை. அக்கலே நங்களது ப்ரோக்ரெசிவ் மிஞ்சக்கு நோட்டு சமாச்சார் ஒரு சமய மங்களத்துனா மங்களுக்கு மிஞ்ச பெத்தல்லி மூடி சத்து போனக்கா கிண்ண ஒத்தக்கா ஆ குஞ்சினா குட்ட பரிஜை பண்ணித்து கிண்ணண்ட மனை பெத கொடுக்கணும். வாரம்ம மக்களாய்த்து மனை ஒடுந்துருவா. அக்கா குஞ்சி நாக்காண்டு நாக்காண்டு வந்து தண்டாளுக்கு தக்காக்கன தக்கானக்கா குஞ்சிக்கு மூந்து பைத்தாக்கனே குஞ்சி ஒவ்வொண்டலிக்கலும் அல்லிஞ்ச கிண்ணண்டி வளர்ந்தக்குவோ ஆ குஞ்சி பல்யதானது தாட பக்க இப்போ நின்று குஞ்சியை நிர்தாரம் மாடணும். பாடைக்கு மங்களா தண்டு மூந்து குறி பொண்ணு சத்து போப்பா அத்தவா கிண்ணுக்கு முடியே ஏதும் சரியாக்கல இந்த ஞாபக பக்கம் பாழைக்கு மங்கள் அந்த மாடுவா. ஆ கிண்ண பாழைக்கு மாலை எட்டித்து மங்கள கைப்பதும் பாழை கிடக்கு மாலை எட்டித்து மங்கள கைப்பதும் பொண்ணு கிட்டுன பின்னா அவ வாழை கெடுத்தனா கேத்திடுவான். பைத்தாண்ட மங்கள் அதுனாக்க பத்து பேத்த அவங்க ஒரு மூர்த்த மாடித்து ஆரோக்கிய சாயலீரடு இந்த ஆரோக்கியோது இது இன்னும் வந்த சந்தர்ப்பத்துல சந்தர்ப்பத்து சரியாயிட்டு அறிஞ்சிட்டு கொடவ வாஜலு பாஜலு எல்லாருக்கும் நியாயம் உண்டு. ஸோ கொடவட முந்தாலோச்சனை இது எல்லாருந்தான் நீங்கள் தப்பாக்குல நாக்கு இச்சுக்கு விவரத்து கொடவட மங்கள பத்தினா என்னோட சந்தர்ப்பத்தை தந்தாங்க கொடுவாமை காரக்கு நட பிரீத்திர பிரீத்தி தும்புலன்னா இல்லாமல் இன்னும் போறக்கார தராவரி மங்களத்துலாம் நான் வெண்டிய நீங்களும் இங்கே பாரி விசேஷத்தில் அந்த விவரிச்சுட்டீங்கல்ல இதை நீங்கள் நீங்கள் அறிஞ்சவும் பெரியவும் இல்லை இல்லையே நாக்கு ஜெடியவோ எல்லாம் உள்ளது காம்ப ஆச்சுங்கி அறி அறிவிக்கல் பெரியது வெளியதுன்னு இல்லை. ஸோ அறிவிக்கல் எல்லாம் அறிஞ்சைங்க நான் பறந்த தக்கில் எத்தையும் தப்பு உண்டிங்கி நீங்கள் ஒன்றும் நாக்கு நான் அறிஞ்சவே நீங்கள் இன்னொரு என்னங்கி நீங்கள பிரச்சனை எந்தங்க நீங்கள் கேட்பக்குண்டி கேட்கணும் நான் கொத்துனேன் நான் ஒன்றுவி நான் கொத்திலது போச்சுங்கி இல்லை அறிஞ்சைங்க எல்லாம் வளர்த்திட்டு எங்கள் நீங்கள மனசில் உள்ள சம்சயத்தை தூரம் ஆடுவான்னு நினைத்து நாக்கு சந்தர்ப்பம் தந்தாங்க. நீங்கள் கேள்வி ரொம்ப தக்கார பயந்துவி நீங்கள் இச்சுக்கு நேரம் நட தக்குன ஒரு தொந்தர தக்க கேட்டாங்க நட நல்லாமே நீங்கள் கேள்வி.
ಏಕತೆಯಲ್ಲಿ ಏಕತೆ ಏನಂಗ್ ಇರೋಂಡು ಅನ್ನೋದು ನಂಗಡ ಪದ್ಧತಿ ಪರಂಪರೆಯಲ್ಲಿ ತುಂಬಾ ಚಾಯ್ತೆ ಕಾಂಬಕ್ಬಿಟ್ಟು ಅಂದು ಹಿಂಗ ಅಲ್ಲ ತುಂಬಾ ಚಾಯ್ತೆ ಅಂಡಿರುಂಜ ಅರಿಕೆ ಮಾಡಿತಂತ ಇನ್ನೊಂದ್ರ ಕೊದಿಪಟ್ಟ ಕನಪಟ್ಟ ನಂಗಡ ಈ ಸಂಸ್ಕೃತಿನ ಒಳಿಪಡ್ತನ ಹಿಂಗಕ್ಕೆ ನಾನು ಮನದುಂಬನ ಕೊದಿದುಂಬನ ನಲ್ಲಾಮೆ ಬಂದವಿ ಈ ಕೈವು ಪರಂದ ತಕ್ಕರ ಮೀದ ದಾರಿಂಗಿ ಚರ್ಚಿಕ್ ಮಿಂಜ ಬಪ್ಪ ಚಂಗಿ ಶೋಭಾಂತಿ ಪೇರ್ತ ಚಾಯಿತು ಹಿಂಗಡ ತಕ್ಕ ಬಾರಿ ಎಲ್ಲ ಸ ಬರಿಂಜ ಎಡ್ತಂಡು ಬಾರಿ ಚಾಯ್ತೆ ನಿಂಗ ನೀರು ವಿಚಾರ ಮಂಡನೆ ಮಾಡಿತೀರ ಧನ್ಯವಾದ ಆದಿತ್ಯ ಅವರು ದಂಡು ಚರಿಯ ಕರೆಕ್ಷನ್ಸ್ ಉಂಡು ಒಂದು ತೊಟ್ಟುಂಜ ಚಟ್ಟೆ ಕತ್ತನೆ ಚೇಂದ್ರಿ ಮಾಡ ಗಣಪತಿ ಮುತ್ತಪ್ಪ ಸಿ ಜಿ ಮುತ್ತಪ್ಪ ಅದು ಅದು ನಿಂಗೆ ಚೇಂದ್ರಿ ಮಾಡ ಗಣಪತಿ ಅಂದೀರ ಗಣಪತಿ ಮುತ್ತಪ್ಪ ಅದು ಅವ್ರ ಕರೆಕ್ಷನ್ ನಿಂಗೆ ಇಟ್ಟು ನಂಬರ್ ಒನ್ ದಂಡನೆ ಸಿ ಜಿ ಮುತ್ತಪ್ಪ ಚೇಂದ್ರಿ ಮಾಡ ಗಣಪತಿ ಮುತ್ತಪ್ಪ ಗಣಪತಿ ಮುತ್ತಪ್ಪ ತಪ್ಪದು ಚೇಂದ್ರಿ ಮಾಡ ಗಾ ಮುತ್ತಪ್ಪ ಅನ್ವಂಗ ನಿವೃತ್ತ ಕೃಷಿ ಇಂಜಿನಿಯರ್ ಪೆರ್ತನೆಲ್ಲ ಎಳ್ತಕಾರ ಕುಶಾಲ ನಗರದ ವಾಸನ್ ಜತ್ ಆಕಿರಿಕ ಪೊನ್ನಂಪೇಟೆ ಅಂಡ ಮೋಡಲ್ಲಿ ಚತ್ತು ಹೋಚಿ ಇಕ್ಕಾಯ್ತು ಈಗ ಒಂದರ ಕಾಲ ಹತ್ರ ಉಳು ಒಂದು ದಂಡನೆ ವಿಚಾರ ನಿಂಗಡ ಸಂಬಂಧ ಅಡುಕುವ ವಿಚಾರ ನಿಂಗ ಪಡೆದು ಬಂದಿರಾ ಅಲ್ಲಿ ಅವರು ಕನಪಟ್ಟ ವಿಚಾರ ನಡಪ ಅದನ್ನ ನೀಂಗ ಬಿಟ್ಟುಟ್ಟೀರಾ ಆಚಂಗ ಅದನ್ನ ಬೈಯೋರ್ ಜಾಗತ್ತ ಕಲ್ಲು ಪರ ಕೈಪ್ ಅಂತ ಅಣ್ಣಿ ತುಳಿರಾ ಅದು ಬೋರೆ ಪದ್ಧತಿ ಆಚಂಗಿ ಆ ಸಂಬಂಧ ಅಡುಕುವಲ್ಲಿ ಪಣ ಕೊಡಪ ಅಂತ ಅಣ್ಣಿ ತುಳಿರ ನಿಂಗ ಸಾಕ್ಷಿ ಪಣತ್ರ ಕೊಟ್ಟು ಕಲ್ಲು ಪರತ್ರ ಕೊಡಪ ಪನ್ನೆರಡು ಚಿರ ಪೊನ್ನು ಅಣ್ಣಿತ್ತೆ ಆ ಕಲ್ಲು ಪರ ಹತ್ರ ಕೊಡಪ ಅದ್ಲಿ ಕಲ್ಲನ ತಾಮನೆಯಲ್ಲಿ ಬೆಚ್ಚಂಡು ಬಾಕಿನ ಮಾತ್ರ ನಂಗಡೆ ಕಚ್ಚಿ ಮುಟ್ಟುರ ಪಾತ್ರ ಬಿಂದಿಗೆ ಇಪ್ಪಲ್ಲ ಆ ಅಂಗಿಟ್ಟಿ ತೈಪು ಏನಗಣಕ ಒರು ಕಲ್ಲು ಅದು ಆ ತಾಮನೆಯಲ್ಲಿ ತಾಂಗುಳ್ಳ ಹಕ್ಕನ ಸ್ಥಾಪನೆ ಮಾಡಿ ಹೋಗ ಕೂಡ ತಾಮನೆಯಲ್ಲಿ ತಾಂಗುಳ್ಳ ಹಕ್ಕು ಹಿಂದೆಕ್ಕೂ ಉಂಡು ಅನ್ನೋ ಕೂಡಂಗೆ ಆ ಕಲ್ಲು ಸಾಕ್ಷಿ ಆಯ್ತಿಪ್ಪ ಅದಂಗಾಯ್ತು ಓರ್ ಕಲ್ಲನ್ನ ಅಲ್ಲಿ ಬೆಚ್ಚವ ಇನ್ ಬಾಕಿ ಕಲ್ಲನ್ನ ಬಾಕಿ ಮನೆ ಕಾಯ್ಪ ಅದು ಒಂದನ ನಿಂಗೆ ದಯವಿಚ್ಚಿತು ಇದು ಕೂಟಿ ಅವನವಿ ಅದು ಅವ್ರ ವಿಚಾರ ಇನ್ ಇದೊಂದು ಜ್ಞಾನ ಮಾಡಿ ನಿಂಜ ಆಕಡೆ ಮರದ ಪೋಚಿ ತಕ್ಕರ ಭಯ ಜ್ಞಾನ ಆಚೆ ಪುನಃ ಮರದೇ ಹೋಯ್ತಿಕ್ಕೆಲ್ಲ ಸಮಸ್ಯೆ ಅದಕ್ಕ ಈಗ ಎಷ್ಟು ಎಷ್ಟಿ ಕೊಡಲಾಮೆಯವ್ರ ನಡೆದ್ರೆ ಅದು ಸಂತೋಷ ಅಂತ ನಾನು ಅಜ್ಜಪ್ಪಲ್ಲಿ ಪೂ ಬೆಪ್ಪಲ್ಲಿ ಪೂರ ಹೆಸಳು ಬೆಪ್ಪಂತ ಒಂದು ಕಾರ್ಯಭಾರ ಆಚೆಗೆ ಮಾಡೋಣ ಈಗ ಆಯ್ಕೆ ಅಚ್ಚಕ್ಕೆ ಪೂ ಬೆಪ್ಪಲ್ಲಿ ಪೂರ ಹೆಸಳು ಬೆಚ್ಚಂಡು ಅದನ್ನ ಪರಂಪರೆ ನಡೆದ್ರೆ ಅದನ್ನು ಖುಷಿ ಕೊಂಡು ನಿಂಗೆ ಇದು ನಿಂಗದ್ದು ಅನ್ನೋದು ಕಾಲ ಸುಮಾರು ಹೆಚ್ಚು ಕಾಲ ನಿಂಗಾರು ಪಳೆದಲ್ಲ ಅದೆಲ್ಲ ಅಕ್ಕ ನಡೆದ ನಿಂಜಾಂಗ್ ಬಿಚ್ಚಕ್ಕೆ ಅಜ ಗಜ ವ್ಯತ್ಯಾಸ ಉಂಟು ಅಲ್ಲ ಅಂದನೇ ವ್ಯತ್ಯಾಸವೇ ಉಂಟು ಆಚಂಗಿಕ ನಂಗೆ ಖುಷಿ ಪಟ್ಟು ಇಚ್ಚಕಾಚೆ ನಡೆದಂಡಲ್ಲ ಈ ವಿಚಾರ ನಿಂಗೆ ಅನ್ನೋದು ಪುನಃ ನಂಗಕ್ಕೆಲ್ಲ ಇನ್ನೊಮ್ಮ ಧ್ಯಾನ ಮಾಡಿಯೋಕೆ ಅವಕಾಶ ಆಚೆ ಪಟೋಳ ಪಳೆಲ್ಲ ಅಲ್ಲಿ ಓದಿದ್ದು ಮಾಡಿಸ್ತು ಇಚ್ಚಕ್ಕೆ ಮಾಡ್ತು ನಿಂಗಡೆ ವಯಸ್ಸಿದೆ ಈ ವಯಸ್ಸಿಲ್ಲ ಸರಿಯ ಬಾಲಕರ ಬಾಳೆ ಮಾಡ್ತೀಯ ಬರಲ್ಲ ನಿಂಗಡೆ ವಯಸ್ಸು ನಿಂಗೆ ಮಾಡಿದ್ರೆ ಅದು ಬಲ್ಯ ಅವರು ಬಲ್ಯ ಕೆಲಸ ಅಂದ್ರೆ ಕೋಪಗಿಂದಿ ಅದೆಲ್ಲ ತುಂಬಿದ್ದವರು ನೂರು ನೂಟ ಜನನಿಗೆ ಇರಳಿಂತು ಅದು ಜನ ಇಲ್ಲೇ ಆಚೆ ಇವನಕ್ಕೆ ಬೋರೆ ಮೀಡಿಯಾ ಪ್ರಕಾರ ನಿಂಗಡೆ ತಕ್ಕನೆಲ್ಲ ನಂಗಡ ಬಾಲಕಾರ ಬಾಲಕಾರ್ತಿಗೆ ಎತ್ತಿಕೊಂಡಿದ್ದಂಗೆ ನಂಗಡೆ ಈ ಪರಂಪರೆ ಪದ್ಧತಿ ಎಲ್ಲ ಇನ್ನು ಮಿಚ್ಚಕ್ಕೆ ನಡಕಡೆ ಐವಚ್ಚಕ್ಕೆ ಸೂರ್ಯಚಂದ್ರ ಕನಕ ನಡ್ಕೊಂಡು ಎಲ್ಲ ಉಳಿದಕ್ಕ ನಡಕಡು ಅದನ್ನ ನಿಂಗಡ ಪ್ರಯತ್ನ ಬೆರತು ಉಂಡೆ ನಿಂಗೆ ಕಾವೇರಮ್ಮ ಇದ್ದಂಬ ಗುರು ಕಾರಣಂಗೆಲ್ಲ ಇನ್ನು ನೂರು ಕಾಲಕ್ಕೆ ತನಕ ನಿಂಗೆ ಗಾಯ ಕಲಿತ ನಿಂಗಡ ಸೇವೆ ನಂಗಡ ಕೊಡೋ ಸಮಾಜ ಕಟ್ಟಡ ಎಂದು ನಾನು ತಂದು ಬಗ್ಗೆ ನಾನು ಗೋಡಿಯು ಇದು ಕೊಡವಾಮ ಸಂಘಟನೆ ಇದನ್ನ ರೆಕಾರ್ಡ್ ಮಾಡೋಣ ಉಂಡು ಇದು ಅವ್ರ ಆಸ್ತಿ ಆಯ್ತಿಪ್ಪ ಅದಂಗಾಯ್ತು ಈ ಕರೆಕ್ಷನ್ಸ್ ಕೂಡ ನಾ ಮಾಡಿ ಕಣ್ಣಂಗಿ ಏಳು ಮುಹೂರ್ತ ಸುಮಾರು ತರತ್ರ ಮುಹೂರ್ತ ಉಂಡು ಕಣ್ಣುವ ಆಚೆ ಮೂಡಿ ಕೊರೇ ಮುಹೂರ್ತ ದಂಪತಿ ಮುಹೂರ್ತ ಕೈ ಚಪ್ಪಿಂಜ ಕನ್ನಿ ಮಂಗಲ ಒಂದು ಕೂಡೆ ದಂಪತಿ ಮುಹೂರ್ತ ಕೈ ಚಪ್ಪಿಂಜ ಇನ್ನು ಬೋದ್ಲಿ ಮುಹೂರ್ತ ಇಲ್ಲ ಹಿಂಗ ಕಣ್ಣೀರ ಕಾಂಬರೆಲೆ ಮಂಗಲ ಕೈ ಬಂದ ಅದು ಬಾರಿ ಸತ್ಯ ನಾನು ಅರಿಂಜೆ ಮಟ್ಟಿಗೆ ಅಂತ ಹೇಳಕ ಕಣ್ಣ ಮುಹೂರ್ತ ಆಯ್ತು ಮಂಗಲ ಆಡಿ ಪಪ್ಪಕ ಮಂಗಲ ಆಯ್ತು ದಂಡನೆ ಬಾಕಿ ಪೂಪಪ್ಪ ಉಂಡು
ಹೂಮಾಲೆ ಇಟ್ಕೊಂಡು ಮನೇಲಿ ಅಳತಿತಿಪ್ಪ ಅವಳ ಕೂಟಿನ ಪೊಪ್ಪ ನಿಂಗ ಅದನ್ನ ಕೋಮರಲ್ಲಿ ಅಳತಿತಿಪ್ಪ ಅಂತ ಕಾಟಿ ತೋಳಿರ ಅದು ಸತ್ಯ. ಆಚೆಗಿ ಇಕ್ಕಿಕ್ಕ ನಡಪಂತ ವಾರಂದು ವಿಚಾರ ಇಡೀ ಕೊಡವಾಮೆನ ಅಥವಾ ಈ ಕೊಡವ ಸಂಸ್ಕೃತಿನ ಬದಲು ಮಾಡೋ ಕೈ ಕೊಡಿ. ಇದು ಪರಮ ಸತ್ಯ. ಸುಮಾರು ಮಂಗಲ ಇಕ್ಕಾಕಲೆ ನಡೆದಿತ್ತು. ಬಾಕೆ ಬುಟ್ಟಿತು ಪೋನ ಕನ್ಯಾಳ ದಂಪತಿ ಮೂರ್ತ ಕೈಚಿತ್ತು ನೀರಡಪು ಚುಡುವುದಕ್ಕ ಇದು ನಡೆದಿತ್ತು. ಇದು ನೇರಾಯಿತು ಕೊಡವಾಮೆರ ಬೊಳಚರ ದೃಷ್ಟಿಯಲ್ಲಿ ಬಾರಿ ತಪ್ಪು. ಇದು ನನಗ ಬಾರಿ ಬಲ್ಯ ತರತ್ತು ಖಂಡನೆ ಮಾಡಿಯಪ್ಪ ದಯವಿಚ್ಚಿ. ಇದನ್ನು ಕೂಡ ನಿಂಗ ನಿಂಗಡ ಎಳುತ್ತಲ್ಲಿ ಪೂರ್ತಿ ಉಡ ನನಗ ಅದು ರೆಕಾರ್ಡ್ ಅಪ್ಪ ಹಿಂಗ ಅದನ್ನು ಪುಸ್ತಕ ರೂಪದ ನಿಂಗ ಕೊಂಡಪ್ಪ ಉದ್ದೇಶ ಕೂಡ ಹೂವಿನ ಮಧುಸೂದನ ಅಣ್ಣ ವಿಷಯನ ನಂಗೆ ಈಗ ನಿಂಗಡ ಟಾಪಿಕ್ ಹೆಚ್ಚಾಗಿ ಬಂದು ಅದನ್ನೆಲ್ಲ ಇಡ್ತಾವ ಕಂಟೆಂಟ್ಸ್ ನಂಗಡೆ ಇದಂಗೆ ಹಂಗ ನಂಗಡೆ ಚರ್ಚಲ್ಲಿ ಎಂತೆಂತ ಪಾಯಿಂಟ್ಸ್ ಇಪ್ಪ ನಂಗೆ ಆಲ್ರೆಡಿ ಅದು ರೆಕಾರ್ಡ್ ಆಯ್ತಿಪ್ಪ ಅದನ್ನ ಈಗ ಸೀತಮ್ಮನೆ ಅದನ್ನೆಲ್ಲ ಎಡಿಟ್ ಮಾಡಿ ನೋಡು ಸೀತಮ್ಮನೆ ನಂಗಡೆ ಹಿಸ್ಟ್ರಿನ ಸಂಸ್ಕೃತಿನ ಇನ್ನೊಂದು ದಾರಿ ಅಂತ ನೀತಿಪ್ಪ ಆ ಕಂಟೆಂಟ್ಸ್ ನ ನಂಗೆ ಇದು ಕೂಟಿ ಅಂತಿಪ್ಪ ಬರೀ ಈಗ ನಂಗಡ ರಿಸೋರ್ಸ್ ಪರ್ಸನ್ ನಂಗಡ ಒರೇಟರ್ ಅಂತ ಅಂತಿಪ್ಪ ಅದು ಮಾತ್ರ ಅಲ್ಲ ಅದು ಅದನ್ನ ಅದನ್ನ ಎಂತ ನಿಂಗ ಬಂದ ತಕ್ಕಲ್ಲಿ ಬುಟ್ಟು ಪೋ ನಂಗೆ ಕಂಡಿತಿಪ್ಪ ಅಥವಾ ಇನ್ ಬೋರ್ ಅಂತ ನಿಂತಿಪ್ಪ ನಂಗೆ ಅದನ್ನೆಲ್ಲ ಕರೆಕ್ಟ್ ಆಯ್ತು ಅರಿಂಜರಂಜಿ ಎಡಿಟ್ ಮಾಡ್ರು ಅಂಜಿ ಅದ್ರಿಂದ ನಂಗೆ ಅದನ್ನ ಅವರು ಆಕ್ಚುಲಿ ಇಲ್ಲ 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 ಅದು ಅಂಚಂಗೆ ವಾರ ಹಬ್ಬಕ್ಕೆ ವಾರ ವಾರ ಅಭಿಪ್ರಾಯ ಇಪ್ಪ ಅದು ಹಿಂದೆ ಅಭಿಪ್ರಾಯ ಅನ್ನೋದು ಹಿಂದ ಡ್ಯೂಟಿ ಏನಂದ್ರೆ ನಂಗೆ ನಿಂಗೆ ಅವರು ಸೋರ್ಸ್ ಇರ್ತಂತಿಪ್ಪ ಭೀಮಿ ನಿಂಗೆ ಸೋರ್ಸ್ ಇರ್ತಂತಿಪ್ಪ ಅದನ್ನೇ ಅದನ್ನ ಆಯ್ತಾ ನಿಂಗೆ ವಯಸ್ಸಲ್ಲಿ ನಾ ಪೆರಿಯ ವಾಯ್ತಿಕ್ಕು ಅರಿವಿಕೆಯಲ್ಲಿ ತುಂಬ ಪೆರಿಯ ಹಿಂಗ ಉಂಡು ಅದನ್ನು ನಾನು ಓದ್ತವಿ ನಿಂಗೆಲ್ಲ ಎಣ್ಣಿ ತಂದಾರ ನಾ ಓದ್ತವಿ ಆಚೆ ಒಂದು ಮಾತ್ರ ನಿಂಗೆ ಕಣ್ವಿ ನಾನು ಎಂತ ಆಯೋಂಡ್ ಉಂಡು ಅದ್ರಲ್ಲುಳ್ಳ ತಪ್ಪನ ಸಮಾಧಾನದ ಉಂಡು ಅದಕ್ಕೆ ಖಂಡನೆ ಇಲ್ಲ ತಾಯಿ ಪೋಪ ಇಲ್ಲಿ ವಿಚಾರ ಇಚ್ಚಿಕೆ ಎಂತ ಕೊಡವಾಮೆ ಆ ಪದ್ಧತಿರ ನಡುಪುಲು ಬಂತಂತದು ನಂಗಡ ಬದುಕು ಎಲ್ಲ ಕೂಟಿತದು ಕೊಡವಾಮೆ ಹಾಕು ಈಗ ನಿಂಗ ಇಚ್ಛನಾರ ಓದ್ನದು ಎಂತ ಉಡು ಅದನ್ನ ಅರುಂಜವು ಗಂಡಾನ ಕೇಟಾನ ಗಳದನ ನೋಟಿತು ನಿಂಗ ಹಿಂದೆ ಒಂದು ವಿಚಾರ ಮಂಡನೆ ಮಾಡಿ ಅದು ಕೂಡ ನಿನ್ನಕ್ಕೆ ಪೋಂಡು ಇಲ್ಲಿ ನಂಗೆ ಎಂತ ಖಂಡನೆ ಮಾಡೋಣಕ್ಕ ನಂಗೆ ಗೊತ್ತುಂಡು ವಿಚಾರ ಅವ್ರ ಕನ್ನಿ ಮಂಗಲ ಆಯ್ತು ಒಡೆಯ ಚತ್ತಕ್ಕ ಇನ್ನೊಂದು ಆರಕ್ಕ ಏದ ರೀತಿ ಮಂಗಲ ಆಪಾಣೋನ ನಿಂಗ ಅಡಿತಾನ್ ತುಳಿಯ ಆಚೆ ಹಿಂದೆ ಅದು ನಡಪದೇ ಇಲ್ಲ ಹಿಂದೆ ಎಂತ ಆಯ್ತನಕ ಅವ್ರ ದಂಪತಿ ಮೂರ್ತ ಏದ ಲೆಕ್ಕದ ನಡಪೋ ಅದೇ ಲೆಕ್ಕದ ಬಲ್ಯ ಮೂರ್ತ ನಡಪ ಎಲ್ಲಾರು ಹೋಯ್ತು ಅದಕ್ಕೆ ಕೂಡಿ ಆಡ ಕೋಪದು ತಪ್ಪಲ್ಲ ಮಾಡೋದು ಆಚೆ ಆ ನಡಪು ದಂಪತಿ ಮೂರ್ತ ಕಳಪದುಂಟಲ್ಲ ಅದು ನಂಗಡ ನಡಪು ಅಲ್ಲ ನಂಗಡ ಸಂಸ್ಕೃತಿ ಅಲ್ಲ ಇಕ್ಕ ನಂಗ ಎಲ್ಲಿಗೆ ಎತ್ತಿತ್ತು ನಿನ್ನಕ ಪಣತನ ಏ ತರತ್ತು ಚಾಡು ಅದೇ ಅದು ಈ ಕೊಡವಾಮೆ ಬೊಳಚೆಲಿ ಈಗ ನಂಗ ಕೊಡವಾಮೆ ಅನ್ನೋದು ಅದಕ್ಕೆ ಸರಿಯಾದ ಅವ್ರು ಅರ್ಥ ಕೊಂಡ ಬರೋಣ ನಡಪು ಪೂರ್ತಿ ನಡಪು ಆ ನಡಪು ಬಟ್ಟೆ ತಪ್ಪಿ ಪಪ್ಪ ಹಂತ ಏದುಂಡು ಅದು ಈ ದಂಡನೆ ಪೂರ್ತಿ ಮುಹೂರ್ತ ಕಳಚಿಡೋದು ಅಥವಾ ನೀರಡಪದು ಅಥವಾ ಇನ್ನೊಂದು ಖಂಡನೆ ಮಾಡಿ ಹೆಚ್ಚಿಗೆ ಅದು ಹ್ಯಾಸ್ ಟು ಬಿ ರೆಕಾರ್ಡ್ ಅನ್ನೋ ವಿಚಾರಕ್ಕಾಯ್ತು ನಾನು ಇದನ್ನ ಅದೆನ್ನ ಹಿಂಗ ಪರಿಚಯ ನಿನ್ ಬಾಕಿ ಕಿನ್ನ ಕಿನ್ನ ಹೆಚ್ಚ ಕುರಿ ಆಚೆ ಮಂಗಲ ಕೈಪ ಪೊಣ್ಣು ಚತ್ತು ಪೋಚಿ ಇನ್ನೊಮ್ಮ ಮುಹೂರ್ತ ಕಳಪಂಚಿ ಪೋಯ್ತು ಕಾರಣ ಆಯ್ತ ಲಿಪ್ಪೋರು ಅವಂಗ ಆ ನಂಗಡ ಕೊಡವಾಮೇಲೆ ನಂಗಡ ಸಂಸ್ಕೃತಿಯಲ್ಲಿ ಅದು ಅವಕಾಶ ಉಂಡು ಅದೇ ಮೂಡಿಗದ ಅವಕಾಶ ಇಲ್ಲ ಮೂಡಿ ಅಂತ ಮಾಡುವ ಚಂಗಿ ಮಂಗಲ ಕಾರ್ತಿರಣಿಗೆ ಎಲ್ಲಾ ಪೊಟ್ಟಿತ್ತು ಪತ್ತಾಕಿಗೆಲ್ಲ ಆಯ್ತು ಅವಳ ಮನೆಯಲ್ಲಿ ಕೋಮರಲ್ಲಿ ಕೂಮಾಲೆ ಇಟ್ಟು ನಡತಿದ್ದಿಪ್ಪ ಅಲ್ಲಿ ಪೋಯ್ತು ಕಿನ್ನ ಅವಳ ಕಾಂಬಂಜಿ ಖಂಡಿತ ಅವಕ್ಕೆ ಮಾಲೆ ಇಡುವ ಕೂತೇನ್ ಪಪ್ಪ ಅದು ಪದ್ಧತಿ ನಡುಪು ಸರಿ ಕೊಡವಡ ನಡುಪು ದಿನಾಲು ಚೇಂಜ್ ಆಗಿ ಮಿಲಿಟ್ರಿ ಮೂಡಿಯ ಪೋಪ ಇಂಕ್ಲಾಕ ಈಗ ಮಿಲಿಟ್ರಿ ಮೂಡಿಯ ಸೊತ್ತಾಯ್ತು ಅಗ್ನಿವೀರಂಗದ್ರು ಕೂಡ ಪಣ್ಣಳ ಕೂಡಿ ಉಂಟು ಏನು ಕೆಲಸ ಇನ್ನೊಂದು ಇಪ್ಪ ಕಪ್ಪ ಕಿಣ್ಣಂಗಕ್ಕೆ ಎನ್ನಂಗ ಅದವ್ರು
ಪ್ರಿಫರೆನ್ಸ್ ಏನುಳ್ಳದು ನಾಲ್ಕು ಗೊತ್ತಾಗ್ಬೋದು. ಐ ಮೀನ್ ನಿಂಗೆ ಅದು ಏನಕ್ಕ ಅದೇನ್ ಪ್ರಿಫರೆನ್ಸ್ ಪ್ರಶ್ನೆ ಪಾಠ ಪಚ್ಚಿ ಕೊಡೋ ಬೇರೆ ಉಳಿಪೋಪ ಮರಂದು ಮರ ಅಡಿಕೆ ಬೇರೆ ಕೊಡಿತು ನಂಗೋಪ ಆ ವಿಚಾರಕ್ಕೆ ನಂಗ ಪೋಪದು ಕೊಂಡ ಆ ಚರ್ಚೆಗೆ ನಂಗ ಪೋಪಿಂಗ್ ಸುಮಾರು ಒಂದು ಮಿನಿ ನಿಮಿಷ ನಿಂಗಡ ತಪ್ಪಿಲ್ಲ ಇವತ್ತು ನಿಮ್ ಪದ್ಧತಿನ ನಿಂಗ ಓದಿನ ಪಪ್ಪಗ ಒಂದನ್ನ ಬಿಟ್ಟುಟ್ಟೀರಾ ನಾನು ಅಕ್ಕ ಮರಂದು ಪೋಚಿದ್ದಣ್ಣ ಅದನ್ನು ಕೂಡ ಪೂಟಿ ಉಣ್ಣ ತನಕ ಕಣ್ಣ ಮಂಗಲ ಕಾಯಿಂಚಿತ್ತು ಬಾಳೆ ರಡಿಗೆ ಎತ್ತುವ ಚಕ್ಕ ನಿಂಗೆ ಕೊಂಡ ಬಂದೀರಾ ಬಾರಿ ಚಾಯ್ ಕೊಂಡ ಬಂದೀರ ಅಲ್ಲಿಂಜ ಕಣ್ಣಂಡ ಅರುವನು ಆ ಒಕ್ಕತ್ರ ಕೊರೋಕಾರ ಅಥವಾ ದಾರುಂಡ ಅವು ಪೋಯ್ತಿ ಮೂಡಿನ ಗ್ವಾಂಬರೆ ಪೋಯ್ತಿ ಅದೇ ಮೂಡಿ ಅಂದ್ರೆ ಕನ್ಫರ್ಮ್ ಮಾಡೋರ್ ಪದ್ಧತಿ ಉಂಟು ಕೊರು ಅರಿವೋ ಪೋಗೋ ಮೂರ್ತ ಮುಕ್ಕಡೆ ಮಾಡುವ ಎನ್ನಕ ಬಂದು ಎಂತ ಅಕ್ಕ ಚಾಯ್ ಕರ್ತಿ ಅಲ್ಲ ತಂಗೆ ಚಾಯ್ ಕರ್ತಿ ಅಕ್ಕ ಚಾಯ್ಲ ಅಂದ್ರೆ ತಂಗೆ ಕಾಕೊಂಡು ಅಕ್ಕನ ಮಂಗಲ ಕೈಪ ಉದ್ದೇಶಕ್ಕೆ ಇದು ನಡಪಿಂಚಿ ಇವಳೆ ಮೂಡಿ ಅಂತ ಕನ್ಫರ್ಮ್ ಮಾಡೋದು ಕನ್ಫರ್ಮ್ ಮಾಡಿದ್ದ ಅಲ್ಲಿ ಅವ್ರ ಪಾಣದನ ಕೊಟ್ಟೊಂದು ಪಪ್ಪ ಲಗ್ನಪಟ್ಟಿ ಕೂಡ ಈಗ ಇವನ್ನ ಲಗ್ನಪಟ್ಟಿ ಮಾತ್ರ ಅಲ್ಲ ಪಂಡಿತರ ಮಂಗಲ ನೋಟೋಕ ಮಂಗಲಾಡಿ ಬಪ್ಪ ಮಂಗಲಾಡಿ ಬಪ್ಪಗ ತೂಡು ಉಂಡ ಅಂದ್ರೆ ಜಗಳ ಬರ್ತದೆ ಉಂಡು ಎಲ್ಲೇ ನಿಂಗ ತೂಡಾಡ್ತ ಬಂತಲ್ಲ ಇಂದ ಪೊಯ್ತುಗಳಿ ಅನ್ನೋದು ಉಂಡು ಬಯರ್ತುಕೊಳ್ಳಿ ಅದು ಅದೆಲ್ಲ ನಿಂಗ ಪದ್ಧತಿ ಲಿಂಚಿತ್ತು ಈಗ ಅದೆಲ್ಲ ಅದೊಂದಾನ ನಿಂಗ ಚೆನ್ನ ಅಪ್ಪಡೆ ಪರ ಮಾಡಿ ಉಂಡು ನಿಂಗ ಹೇಳ್ತಿಲ್ಲ ಎನ್ನ ಗಣಕ ಅದ್ ರೆಕಾರ್ಡ್ ಕೋಪಾನ ಉಂಡ ಕಣ್ಣ ಬಾಳೆ ಕಣ್ಣ ಬಾಳೆ ಅಡಿ ಬಂದ್ರಿ ಮೂಡಿರ ಮನೇಲಿ ಅಥವಾ ಇಕ್ಕತ್ರ ಮಂಗತ್ ಮನೆ ಕೊಡೋ ಸಮಾಜ ಹತ್ರ ನಡ್ಕೊಂಡ ಮೂಡಿನ ಮನೇಲಿ ಹೋಯ್ತು ನೆಲಕ್ಕೆ ನಾವು ಬಾಡೆಲ್ಲ ಬಂತ ಹೈಂಗಳ ತಕ್ಕರಿ ಚಿಟ್ಟಿತ್ತು ಹೈಂಗ ಕಾಫಿ ತಿಂಡಿ ಎಲ್ಲ ಕೊಡ್ತಿರೋ ಅಂಜಿ ಹೈಂಗ ಮೂಡಿನ ನೋಟ ಕೋಪ ಇವಳೇ ಮೂಡಿಯಾ ಅಲ್ಲವಾ ಅಲ್ಲಿ ಅವು ಪಣತನ ಕಟ್ಟಿತ್ತು ಆಯಾ ಚೌಕ ಕಟ್ಟು ಅಂಜಿ ಬಂತಿಪ್ಪ ಸಾಕ್ಷಿಗೆ ಅಲ್ಲ ಎಲ್ಲನೇ ಉಂಟು ಗುರುವಾರ ಎಲ್ಲನೇ ಇನ್ನ ಇಚ್ಚಿಗೆ ಎಂತನಕ ಮೂಡಿ ಅಪರಪರ ಮಾಡಿರ್ತಿಪ್ಪ ಅನ್ನೋದು ಸಾಕ್ಷಿ ಮಾಡಿಯೋ ದೇವಾಡ ಸ್ಥಾನ ಕೊಟ್ಟು ಅವನೇ ದೇವ ಅಮ್ಮವಳೆ ದೇವ ಒಮ್ಮಕ್ಕಳೆ ದೇವ ಒಮ್ಮ ಹೆಂಗಕ್ಕ ಆ ಪೂಜೆ ಮಹಾ ಪೂಜೆ ರೂಪದಲ್ಲಿ ಮುಕ್ಕಲಿ ಪತ್ತು ಸಿಗೋದಿಲ್ಲ ದಂಡನೆ ರೂಪದ ಹೆಂಗ ಮುಕ್ಕಲಿ ನಾವು ಕಳಪಕ್ಕ ಅವಕಾಶ ಇಲ್ಲ ಅಂತ ಒಮ್ಮ ಹೆಂಗಕ್ಕ ಆ ಅಭಿಷೇಕ ಆಯ್ಕೊಯ್ತು ಆ ಗೌರವ ಎಕ್ಕೋದು ಶಾಶ್ವತವಾಯ್ತು ಆ ಜೀವಮಾನ ಪಚ್ಚಕತೆ ಇಪ್ಪ ದಂಡನೆತ್ರದ್ದು ಪತ್ತಾಕಿ ಕಟ್ಟುವ ವಿಚಾರದಲ್ಲೂ ಏನು ಕೊಡೋ ಸಮಾಜ ಮಾಡಿದ ಪುಸ್ತಕ ಇಲ್ಲ ಅದನ್ನ ಅಲ್ಲ ಮಾಲೆ ಪತಾಕ ಕಟ್ಟೋ ವಿಚಾರ ಅವ್ವ ಅವ್ವ ಒಮ್ಮ ಪೆತ್ತ ಪಿಂಜ ಅಥವಾ ಮಂಗಲ ಅನ್ನ ಪಿಂಜ ನಂಗಡಲ್ಲಿ ಓರ್ ಮೂಡಿ ಪಿಂಜ ಪುಟ್ಟಿನ ಪಿಂಜ ಅದ್ ದೇವ ದೇವತೆ ರೂಪದಲ್ಲೇ ಪುಟ್ಟೋ ನಂಗ ನಂಗಡ ನಂಗ ಪ್ರತಿಯೋರ್ ವಿಚಾರ ಸಂಸ್ಕೃತಿನ ಕೂಡ ಪ್ರತಿಯೋರ್ ವಿಚಾರನ ಕೂಡ ದೇವತೆ ರೂಪದಲ್ಲೇ ಪೂಜೆ ಮಾಡೋದು ಪ್ರಕೃತಿ ನೈಕು ಕಾವೇರಿ ನೈಕು ನೀರ ನೈಕು ತಿತ್ತು ನೈಕು ಎಲ್ಲಿ ನೋಡ್ಚಂಗ ಅಲ್ಲಿ ದೇವಿನ ನಂಗಡು ಆ ಒಮ್ಮಕ್ಕೂ ನಂಗಡಲ್ಲಿ ಕೊಡ್ತಂತ ಅವ್ರ ಆ ಗೌರವ ಆ ಸ್ಥಾನಮಾನ ಅದನ್ನಾಯ್ತು ಅಲ್ಲಿ ಒಡೆಯ ಚತುರ್ಥ ನಂಗಳು ಸುಮಾರು ಜಾಗತ್ಲ ನೋಡ್ರಿ ಇಕ್ಕಸ ಉಂಡ ಅದು ಒಡೆಯ ಇಲ್ಲ ಅಂಡ್ರತೆಂಗಿ ಮಕ್ಕಳು ಪತ್ತ ಕಟ್ಟೋನಿಕ್ಕಿಲ್ಲ ಮಾಲೆ ಇಡೋನಿಕ್ಕಿಲ್ಲ ಅಲ್ಲಿಂದ ನಾಲ್ಕು ಗೊತ್ತುಳ್ಳನಿಕ್ಕೆ ನಂಗಡಲ್ಲಿ ಅವರು ಇರತ್ಲು ಬಾಡೆಂಜ ಬಲ್ಚಿತ್ತು ತನ್ನಷ್ಟಕ್ಕೆ ಉಂಡು ನಾನು ಅದೇ ಮಾಡಿ ಅಲ್ಲ ತುಂಬಾ ಬೇಜಾರಪ್ಪ ಅಯ್ಯೋ ಬಾಂಡ ನಾಕಿ ಇದು ಇದು ಬಾಂಡ ಎಂತ ಪಣಚಂಗೆ ಅದನ್ನ ಗೊತ್ತು ಚಿಟ್ಟಿತ್ತು ಬಿಚ್ಚೆ ನಂಗ ಎಂತೂ ಆಯಿರುವ ಇಂಗೆಂತೂ ಆಯಿರ ಆ ಅವ್ವಂಗ್ ನಾಡ ಮಕ್ಕಳ ನಲ್ಲದ ಅಣ್ಣು ಅನ್ನೋ ಅವ್ರ ಭಾವನೆ ಭಾವನೆ ಎಲ್ಲ ಈಗ ಬೈಗ್ ನಿಪ್ಪದು ಸಾಮಾನ್ಯ ಬಟ್ ಹಂಗ ಬೈಗ್ ನಿಪ್ಪನಿಕೆ ಮಾಡಿ ನಂಗ ಹಿಂಗ ಬೈನಿ ಮಗಳ ಅಚ್ಚೆ ನೀಡೋದಕ್ಕೆ ಆಯಿರು ಅನ್ನನ ಆಯಿರು ಐನನ ಆಯಿರು ಅನ್ನೋದು ಅಂಜಿ ಅದನ್ನ ಮಾಡಿ ಬಟ್ ಅದು ಎಕ್ಕಲು ಆ ವ್ಯವಸ್ಥೆ ಬದಲಾಕೊಂಡ್ರು ಅವ್ವ ಅವನೇ
ಅರೇ ಈ ಕಡೆ ನಂಗಡ ನಾನ್ ನಾನ್ ಕಣ್ಣಾರೆ ನೋಡಿ ನೆಲ್ಲಕ್ಕಿಂಜ ಎಲ್ಲರೂ ಕೂಡಿ ಅದನ್ನ ಒತ್ತೋಣ. ಬದಲಾವಣೆ ಎಲ್ಲೆಲ್ಲಿ ಇಲ್ಲ ಅವಾಗ ಸುಮಾರು ಬಲ್ಲೆಯ ಪಡಿಪು ಬಲ್ಲೆ ಬಲ್ಲೆ ಪಡಿಪು ನಂಗಡ ಉಳಿದು ನಂಗೆ ಬದಲಾವಣೆ ಮಾಡೋಣ. ಅವಾಗ ಮುಂತದ ಯಾವ ಇಲ್ಲ ಕೊಂಡದ ಮುಂತದ ಯಾವ ಇಲ್ಲ ಅನ್ನೋದು ಕೊಡುವ ಪದ್ಧತಿ ಅದೆಲ್ಲ ನಾವು ಉತ್ತರ್ಣ ಅಂತ ಜೊತೆಗೆ ನಾನು ನಿಂಗಳ ಕೊಟ್ಟು ಹೊನ್ನಾಳೆ ಬಾರ ಎಲ್ಲ ಮಾಡಲು ಮಾತ್ರ ಈ ಮಂಗಲ ಪದ್ಧತಿ ರೂಮ್ಲೆ ಅಳ್ತಂಡ್ 24 ವರ್ಷಕ್ಕೆ ಒಪ್ಪಿಗೆ ಇಲ್ಲ ಎನ್ನಂಗಿ ದಂಡನೆ ಮೂರ್ತ ಕಲ್ಪದ ಮಂಗಲಾಯ್ತಿಕ್ಕು ಅವನ್ ಪಪ್ಪ ಅವನ್ ದಂಡನೆ ಮಂಗಲಾಯ್ತಿಕ್ಕು ಅವನ್ ಪಪ್ಪ ಅವನ್ ಮೂರ್ತ ಮಾಡಲು ಪ್ರತಿಯೊಂದು ಪದ್ಧತಿ ಪರಂಪರೆ ಬದಲಾಕೊಂಡು ಹಿಂದೆ ಇಂಜದ ಒಕ್ಕೋ ನೀರ್ ನೆನ್ನಕ್ಕೆ ನಾನು ನಾನು ಇದು ಗೊತ್ತೇ ಇಲ್ಲ ಅದು ಸರಿ ಅಂತ ಬದಲಾಕೊಂಡು ಅನ್ನೋದು ಸರಿ ಅಂತ ಎಲ್ಲ ಸಪೋರ್ಟ್ ನಲ್ಲಾಮ ಪೆರಿಯಂಗಳಾನ ಶೋಭಾ ಸುಬ್ಬಯ್ಯ ಹಿಂಗ ತಕ್ ಬರಂದತ್ತು ನಾಕು ಕೇಪಕಾಯಿಂಜಿಲ್ಲ ಚರ್ಚೆನ ಕೇಟಂಡ್ ಎಂತೆಂತ ಅಂದ ಕೇಟಂಡ್ ಬದಲಾವಣೆ ಸಂಸ್ಕೃತಿಲ್ ಬೋಂಡು ಕಾಲಕ್ಕೆ ಒತ್ತನಕ್ಕೆ ನಂಗ ಬದಲಾಂಡು ಏನಂಗಣಕ ಪಂಡ ಉಳ್ಳನಕ್ಕೆ ನಂಗ ಇಂದ ಇಲ್ಲ ಎಲ್ಲ ತರತ್ರ ಬದಲಾವಣೆ ಆಯನುಂಡು ಅಚ್ಚೆ ನಿಂಗ ಮಂಗಲ ಪದ್ಧತಿಯಿಂದ ಪರಂದಂಗಾಯ್ತು ಪಂಡ ಎನ್ನನೆ ಪದ್ಧತಿ ಇಂಜತ್ತು ಅದನ್ನ ನಂಗ ಎಲ್ಲಿಯೂ ಬದಲಾಕತೆ ಎಣ್ಣಂಡಿಯಪ್ಪ ನಂಗಡ ವಿಷಯಕ್ಕೆ ನಂಗ ನ್ಯಾಯ ಕೊಡ್ಕೊಂಡು ನಾನು ಏದೇಂಗ ಒಂದು ವಿಷಯದ ವಿಚಾರ ಮಂಡನೆ ಮಾಡಿಂಡು ಉಳ್ಳಕ ಮಂಗಲ ಪದ್ಧತಿಯಿಂದ ಅಪ್ಪಕ್ಕ ಪಂಡ ಎಂತ ಇಂತ ಅದನ್ನ ನಂಗ ಅಣ್ಣಡಿ ಅಪ್ಪ ಅಣ್ಣಿಕ್ಕಿಪ್ಪ ನಂಗ ಅದ್ರ ಮಾತ್ರ ಇನ್ನೊಂದು ಎಂತ ಅಣ್ಣಕ್ಕ ಎಂತ ಬದಲಾವಣೆ ಉಂಡು ನಂಗಡ ಅಭಿಪ್ರಾಯತ ಅಣ್ಣೆವಲು ಅದು ನಾಲ್ಕೋರ್ ತರ ಕಾಂಗು ಇಲ್ಲಿ ಉಳ್ಳ ಎಲ್ಲರಿಗೂ ಬೋರೆ ಬೋರೆ ತರದ ಕಾಂಗು ಪೊಮ್ಮಕ್ಕ ಪ್ರಶ್ನೆ ಮಾಡಲು ಆಣಕ್ಕೆ ಏಳು ತರ ಮಂಗಲ ಉಂಡು ನಾಕೆ ನಂಗ ಆಗ ಅದನ್ನ ಇಂದು ಕಾರ್ಯರೂಪಕ್ಕೆ ಸುಮಾರು ಜನ ಕೊಂಡ ಬಂತಿಕ್ಕು ಆ ಚೆಂಗಿ ಪದ್ಧತಿ ಸಂಸ್ಕೃತಿಯಿಂದ ಅನ್ನುವಕ್ಕ ಪಳೆಯಾನ ಬೆಚ್ಚಂಡೆ ವಿಂಜಕ ನರ್ಕಂಡಿಯಪ್ಪ ಇದು ಈ ಚರ್ಚೆ ಮಾಡಿ ಅಂಡು ಪೋನಕ್ಕ ಇದು ತೀವ್ರತಂತ ಚರ್ಚೆ ಅದಂಗಾಯ್ತು ಪದ್ಧತಿ ಸಂಸ್ಕೃತಿ ಅನ್ನೋದು ನಂಗ ನಂಗಡಲ್ಲಿ ಇಂಜೊಂಡು ಸಮಾಜಕ್ಕೆ ಬಪ್ಪಕ್ಕ ಅದು ಐಂಗೈಂಗಕ್ಕೆ ಬುಟ್ಟರೊಂಡು ವಚಿಕೆ ನಂಗ ಪೋಯ್ತು ನಿಂಗೆ ಏನಂಗಿನೇ ಮಾಡಿರ ಇನ್ನೇ ಇದು ಕೇಪನಿಕೆ ಇಲ್ಲ ಏನಂಗಡಕ ನಿಂಗ ಕೇಪಕ್ಕೆ ಪೋ ಚೆಂಗಿ ನಿಂಗಡ ಜೋಬಲು ಚಾಯ್ತೆ ದುಡ್ಡು ಬೆಚ್ಚೋಳಿ ಓರ ರಾಜಕಾರಣಿಯ ನಿಂಗೆ ಗೊತ್ತಿರಡು ಓರ್ ಲಾಯರ್ನ ಗೊತ್ತಿರಡು ಏನಂಗಡಕ ನಿಂಗಡ ಮೇಲೆ ಕೇಸುಬೋ ನಿಂಗ ಕೇಪನಿಕೆ ಇಲ್ಲ ನಾಡ ಹಕ್ಕು ಅನ್ನುವುದು ಅನ್ನನೆ ಆಯ್ತು ಪದ್ಧತಿ ಸಂಸ್ಕೃತಿ ನಂಗಡಲ್ಲಿ ಬಕ್ಕೊಂಡು ನಂಗ ಆದ್ಯತೆ ಬಳತಿಯೊಂಡು ನಂಗ ಅದನ್ನ ಮಾಡೋಂಡು ವಚಿಕೆ ಅನ್ನನೆ ಆಯ್ತು ಪಂಡ ಇಂಜಾನ ನಂಗ ಅಣ್ಣಂಡಿಯಪ್ಪ ನೋಟಿ ಹಿಂಗನೆ ಇಂಜತ್ ಬದಲಾವಣೆ ಮಾಡಿಡಿತುಳಿ ನಾನು ಹಿಂಗ ಅದು ಖುಷಿ ಉಳ್ಳದು ಅಚ್ಚಿಕೆ ಅನ್ನನೆ ಆಯ್ತು ಆಣಳಕ್ಕೆ ಈಗ ನಂಗೆ ಆಣಳ ಕಚ್ಚಕ್ ಪದ ಇಂಜತ್ ನೋಡಕ್ಕ ನಂಗ ಪೊಮ್ಮಕ್ಕಳು ಓ ಹಂಗಕ್ಕೆ ಪಂಡ ಅಚ್ಚಕ್ಕೆ ಸ್ಥಾನವನ್ನು ಕೊಡ್ತದೆ ಪೊಮ್ಮಕ್ಕಳ ಮನೆಯೊಳಗೆ ಕೂಟಿ ಬೆಚ್ಚತ್ತು ಮನೆಯಿಂದ ಅನ್ನುವಂಥದ್ದು ಪೊಮ್ಮಕ್ಕೆ ಚಿಕ್ಕದ ಇದೆ ನೀನು ತಕ್ಕೆ ಬರಿ ವಹಿತಿಲ್ಲ ಅದೇ ಬದಲಾವಣೆ ನನ್ನಾಯ್ತು ಬರ್ತು ಕಾರ್ಬಾರ್ ಕೊಡುವ ಸಂಸ್ಥೆ ಮಾಡಿ ತುಳಿದ ಎಲ್ಲರಿಗೂ ಕೂಡ ಧನ್ಯವಾದ ಅಲ್ಲಿಂದ ಕೊಡೋಳ ಮಂಗಳಿತ್ತು ವಾಪಸ್ ಹಲೋ ನಾನು ಈಗೆಲ್ಲ ನಾಡ ತಕ್ಕಲು ಪದ್ಧತಿ ವಿಚಾರ ಅಂತ ಕೇಟಂಗ್ ನಾ ಬರೀ ಪದ್ಧತಿ ವಿಚಾರ ಇಕ್ಕ ನಂಗ ಎಂತ ಅಡ್ಡಿ ನಡ್ಚಿಂಗ್ ಇಕ್ಕ ನಡ್ದು ಇಕ್ಕ ನಡ್ದಂಡ ವಿಷಯ ತಕ್ಕ ಪರಿಯೋ ಕೈಯೋದೇ ಇಲ್ಲ ಎಲ್ಲ ನಡ್ಚಿಂಗ್ ಓರೋರು ಮೂಡಿ ತಂದಟ್ಟು ಸಣ್ಣಗಡ ಲೆಕ್ಕದ್ಲು ಮಿಂಜೆ ಪೋಯಿರು ನಾಡ ಓರ್ ಪ್ರಶ್ನೆ ಉಂಡು ಕೊಟ್ರ ನಾಡ ಇಲ್ಲಿ ಡಾಕ್ಟರ್ ಉಂಡು ಸೊ ಈ ಪ್ರಶ್ನೆ ಹಂಗ ಉತ್ತರ ತಕ್ಕ ಜ್ಞಾನ ಮಾಡಿ ಜ್ಯೋತಿಷ್ಯ ಅವಶ್ಯಕತೆ ಉಂಡ ಈಗ ರಾಕ್ಷಗಣ ಮಂಚಗಣ ಅಣ್ಣಿರ ಹೆಚ್ಚಕ್ಕೆ ನಲ್ಲ ನಲ್ಲ ಸಂಬಂಧ ಅದ್ಲ ಪೋಯ್ತು ಅದಿಂಜ ಪುಟ್ಟುವಂಥ ನಲ್ಲ ಮಕ್ಕಳು ಇಲ್ಲ ತಾಯ್ತು ರಾಕ್ಷಗಣ ಮಂಚಗಣ ಆ್ಯಕ್ಚುಲಿ ಕೂಡ ನಾನು ಎನ್ನಂಗೆ ಹಿಂಗಳ ಇದು ಮಾಡಿ ಅಂಚಂಗಿ ನಾನು ಆಯುರ್ವೇದ ಹತ್ರ ಅವ್ರು ಚೆನ್ನ ನಾಡಿರ ಇದನ್ನ ಓದಿ ಅದ್ಲು ಬಂದನಕ್ಕೆ ನಾಡಿ ಕೂಟದಂಥ ಕೂಟ ಬ್ಲಡ್ ಗ್ರೂಪ್ರ ಮೇಲೆ ಹಿಂಗ ಇದು ಮಾಡು ಬ್ಲಡ್ ಗ್ರೂಪ್ ನೋಟ್ ವಚ್ಚಿಂಗಿ ಮಂಚ ರಾಕ್ಷಂಗ ನಲ್ಲ ನಲ್ಲ ಬ್ಲಡ್ ಗ್ರೂಪ್ ಡಾಕ್ಟರ್ಸ್ಗೆ ಗೊತ್ತೊಂದು ಕೂಡತ್ತ ಬ್ಲಡ್ ನಟ್ಟವ ಚತ್ತೆ ಒಪ್ಪ ಅಂದೆ ಸೊ ನಿಂಗ ಗಣಕೂಟ ನೋಟಕ್ಕೂ ಅದೇ ಲೆಕ್ಕನೇ ಬಪ್ಪು ಹಿಂಗಡ ಇದ್ರ ಪ್ರಕಾರ ಜೊತೆ ಬಟ್ ನಂಗ ಕೊಡವ ಎಸ್ಪೆಷಲಿ ಮಂಚ ರಾಕ್ಷನ ಕಂಪ್ಲೀಟ್ ರಿಜೆಕ್ಟ್ ಮಾಡಿತ್ತು ಅದು ಅವಶ್ಯಕತೆ ಉಂಡ ಲಿಂಗ ಕಾಂಡ ಬಗ್ಗೆ ಮನುಷ್ಯ ರಾಶಿ ಕೂಡುವ
പക്ഷേ ആഴ്ച കമ്മി ഒന്നും ഗണക്കൂട്ടത്തില് അത് ഞങ്ങൾ ഒത്തു ഉണ്ടെന്നില്ല ഇത് ഏതു ഇല്ല അണിയുണ്ട് ഇക്ക പ്രൂവ് ആയതുകൊണ്ട് കൊടുവ ഞങ്ങ ഇച്ചു കച്ചു ഞങ്ങ ഇത് ഞങ്ങളുടെ കൊടക്ക് 40-60 ഇത് ഉണ്ടെങ്കിൽ പണ്ട് കാലത്ത് ചായത്ത വിസ്താര എഞ്ചിത്തില് ഞങ്ങളുടെ ഒരു കൊടവ കൊടവന്നര വിചാരം ഒപ്പൊക്കെ എന്ത് കാണിച്ചെങ്കിൽ ഒരു ലിമിറ്റഡ് ഏരിയ ഊര് മാത്രം ഊർക്ക് ഒരു പദ്ധതി ഇന്ത്യണ്ട് നിങ്ങൾ അതിനുള്ള മാറില്ല നിങ്ങൾ സുമാറ് ഓതി തൊഴില ഒരു വിചാര ഗവൺമെന്റ് ഇക ദിനേശ് അണിയ വന്നിട്ട് അവർ ജാനപദത്തിൽ വിചാരത്തിൽ നിങ്ങൾ ഓതി തൊഴിൽ തുമ്പ അത് വിചാരം നിങ്ങൾ ഒന്നുമില്ല ഇക തുമ്പ ബുക്ക് ഇക ചേർത്തി പടവോ ഇതാണല്ലോ ഇക നാനും എന്തോ ഇതൊക്കെ ഞാനൊന്ന് പ്രിന്റ് മാറ്റിനെ അത് ഒന്ന് ഞങ്ങൾ ഇത് വലിയ ചിന്നപ്പ ജണ്ട സാമാന്യത്തെ ഒന്ന് കുരിപ്പത് മംഗള കുരിപ്പത് ഫേമസ് അത് ദണ്ഡന ഊർ കൂടത് മൂന്ന് മുഹൂർത്തം ഈ മൂന്ന് മുഹൂർത്തം ഇത് മതി അത് മൂന്നത്തില് അവ എന്താണെന്നുവെച്ചെങ്കിൽ എല്ലാം ഇത് എഴുതുന്നതില്ല വലിയ ബാളപ്പാട്ട് ബാളപ്പാട്ട് ഊർ കൂടെ വന്ന് സുമാർ ജാഗത്തിൽ കൊമ്പ് കൊട്ടു അറകയില്ല സുമാർ ജാഗത്തില്ല എന്തെങ്കിലും വെച്ചെങ്കിൽ അല്ലെ അജ്ജനെയാണ് പണ്ട് ഞങ്ങൾ കഷ്ടം ചെത്ത് മംഗളെ ഇപ്പോൾ ഭാര്യ കഷ്ട ഒന്ത് എന്ത് പഠനം ഞങ്ങൾക്ക് നാളപ്പ് ഞാൻ പറ്റുന്നത് ഒന്നര ഗാടി അക്കി മാടി വെക്കുക ഇച്ച കൂടെ എന്നെ കണിച്ച് നാളെ കയറിന് നാക്ക് ചാക്കൊന്നും കയറിക്കാരൻ മംഗള കഴിക്കും അന്നേക്ക് ബാളയല്ലുണ്ട് ബത്തയല്ലുണ്ട് പുഴയല്ലുണ്ട് ഇന്ദ്രതലല്ലുണ്ട് എല്ലാം മാടി കൊടുപ്പെനത്ത് എല്ലാം സാലത്തെ മടഞ്ഞ് ധാരും മനെ കെട്ടതാട് മംഗള കഴിപ്പതാട് ദുഡ് മടുത്ത് മടുത്തില്ല ഇത് ഒന്നാത്തില് ഊറ് കൂടന്ത് ദുരിയെടുപ്പൊക്കെ ഒരു പാട്ട് പാടാം ഊറ് കൂടന്ന് പാടത് അത് ആ കണക്ക് കെൽസൊന്നുമില്ല ജനെല്ലാം മുന്നത്തിപ്പോ ഓരോന്നുമില്ലേ അടുക്കഴിഞ്ഞിപ്പം നിങ്ങൾക്ക് എന്താ കാർബൺ അത് പാടാം ആ പാട്ട് മൂർത്തന്ത് വച്ചക്ക് മൂർത്ത ആ കണക്ക് പാട്ട് അല്ലെങ്കിൽ പുതിയ പൊണ്ണാളായിട്ട് കന്നിമൂടി മംഗളാറും പിന്നെ പൊണ്ണാളപ്പൊക്കെ അവക്ക് പെത വിടുക ആ പെതക്കൊരു പാട്ട് ആ മൂന്ന് പാട്ട് എത്ര ഉണ്ട് അതിൽ എന്ത് ഉണ്ട് ആണെന്ന് നിങ്ങൾ നോക്കിയുണ്ട് മാഡം ഭാര്യ നല്ലത് നിങ്ങളും അതിനെ ധ്യാനം പഠിപ്പി പാട്ട് പാട്ടുള്ളത് എല്ലാം ബുക്കി എല്ലാം ബുക്കി ശല്യം ഇതൊന്നുമല്ല പിന്നെ ബാളകത്തത് അത് നാക്ക് കൊത്തുള്ളതിനൊക്കെ മര്യാദ കൊടുപ്പ് വച്ചേക്ക് പൊട്ടി കൊണ്ടുപോത് തമ്മാവിരോ ഇത് കിണ്ണണ്ട മാവി സാമാൻ എടുത്ത് വെക്കും പൊട്ടിയില് മൂടിരോ മാവി പോളി എടുത്ത് വെക്കും അതായത് ഈരാളി അങ്ങനെ പൊട്ടി എടുത്ത് വെക്കും അന്ത എടുത്ത് വെക്കും മാവുകൾക്ക് മര്യാദ കൊടുപ്പ് കഴിച്ച് ബാല മര്യാദ അങ്ങനെ അതത്തില് മൂർത്ത കഞ്ചി പിന്നെ കിണ്ണങ്ക് കിണ്ണ വെപ്പാറ കിണ്ണ വെപ്പല്ലി മൂടി അതെ മൂടിപ്പോപ്പല്ലി കിണ്ണന് മനല്ലി മൂടി ആറ് മുങ്ങ ആറ് വാഴ വെപ്പം അത് മാത്രം ബാക്കി ആരുടെ ഭാവം പങ്ക് വാങ്ങിക്കൊണ്ട് അത് ഞങ്ങൾ ജാസ്തി മാറി അതിന്റെ പദ്ധതി സുമാറുണ്ട് ഇത് വന്ന് ഞങ്ങൾ ഗവൺമെന്റ് ഈ ഒരു ബുക്കിൽ എത്ത് എഴുതിയിട്ട് അതിനെ ഞങ്ങൾ നോക്കിയത് മതി അതൊന്ന് വേദാണ് ഞങ്ങൾ വെച്ചത് നല്ലതാണ് ഞാൻ ഗവൺമെന്റ് അതിന് നോട്ടുല കണക്കൂട നോട്ടുല ഇനി ഒന്ന് നോട്ടുല നരമാന്തിത്ത് ജാഗ മാടി താനപ്പിഞ്ഞ സുറൂല് ഞങ്ങൾക്ക് ബന്ധിയതേ കേരളത്തിഞ്ചി ഞങ്ങളുടെ പ്രതി പദ്ധതി പരമ്പര എല്ലാം കേരളത്തിൽ ബന്ധത് ഞങ്ങൾ പോണ്ട അല്ല ഞങ്ങളുടെ അല്ല എന്ത് തുള്ളി കളിച്ചപ്പോ ഞങ്ങളുടെ
ಕಾರಣ ಕೊಡ್ಬೋದು ಇಂಜಿ ಕುಡ್ಸಕ್ಕೆ ಪ್ರತಿ ಒಂದು ಅಲ್ಲಿ ಇಂಜಿ ಬಂದಿದೆ. ಇಂದು ನಾಳೆಯೂ ಏದು ಇದ್ರ ಬಲಿ ಅಂತವ್ರು ನಾಗ ಪ್ರತಿಷ್ಠೆ ಮಾಡಿ ಅಲ್ಲಿ ಇಂಜಿ ಬಪ್ಪ ಸ್ವಾಮಿ ಎಲ್ಲ ಎಲ್ಲ ಬರೀಕು ಕೇರಳ ತಿಂಗ ಬಂತಿಲ್ಲ ಹಿಂಗ ಸೂರ್ಲಭಿ ಕೇರಳ ಕಟ್ಟ ತಿಂಗ ತಪ್ಪ ಹಿಂಗ ಇಷ್ಟು ಡಿಫ್ರೆಂಟ್ ಆಯ್ತು ಬೋರೆ ಕಾಲು ವಾರಂದ ಬರೀಕ ಅಂಡ ತೆರಿ ಚೇಂಜ್ ಆಯ್ತು ವಿಚಾರ ಬರೀ ಮಂಗಲ್ಸರ ವಿಚಾರ ಮಾತಿ ನಂಗೆ ಕಾವೇರಮ್ಮನ ವರ್ಷಿಪ್ ಮಾಡುವ ಬಟ್ ಗಂಗಾ ಪೂಜೆ ಏನು ನನಗೆ ಅವ್ರ ಕ್ವಶನ್ ದಕ್ಷಿಣ ಕಾವೇರಿ ನೋಡ್ರಿ ಕ್ವಶನ್ ದಂಡನೆ ಕ್ವಶನ್ ಈ ಎಂತ ತಂಡ ನಡ್ತಂಡ ಮನೆ ಕಿಣ್ಣ ಮೂಡಿ ನೋಡ್ತಿ ನೇರಾಯ್ತು ಪೋಪಂಜ ಜಸ್ಟಿಸ್ ನಾಡ ಅರಿವಿಕೆ ತಕ್ಕ ಎಲ್ಲ ಆಯ್ಕೋಯ್ತಿಪ್ಪ ಅಲ್ಲ ಈಗ ಮೂಡಿ ಇಲ್ಲ ಕಿಣ್ಣಂಗೆ ತಡೆ ತಕ್ಕ ಇಲ್ಲ ದಾರಿ ಕಟ್ಟಿರ್ತಿಗಾರು ಪೂಜೆ ನಂಗಡೆ ಕುಲದೇವಿ ಕಾವೇರಿ ಗಂಗೆ ಬಂದಿತ್ತು ಕಾವೇರಿ ಪಾಪ ಬರ್ತವಿಲ್ಲ ಗಂಗೆ ಪಾಪ ಬರ್ತೀವ್ರಯ ಅಂಚಿಲ್ಲ ತೀರ್ಥಕ್ಕೆ ದೇವೇ ಚಿತ್ರರಂಗ ಪುರಾಣತ್ತನೋ ಕೊಡವಾಮೆನೋ ಜೊತೆ ಕೂತಿರ್ತೈತಿ ಅದು ಒಂದಿರತೈಪ್ಪ ಲಾಸ್ಟ್ಗೆ ನನಗೆ ಎಲ್ಲಿಯೂ ತೋಡ ಬಟ್ಟೆ ಇಲ್ಲ ಕಣ್ಣು ಕಟ್ಟಿದ್ದು ಕಾಡ ಪುಟ್ಟ ಲೆಕ್ಕ ವಿಚಾರ ಈಗ ಮಾತ್ರ ಅದೇ ನಂಗ ತಿತ್ತಿನ ಪೂಜೆ ಮಾಡು ಅಕ್ಕಲ ಆಂಟಿ ಎಣ್ಣಿದ್ದೆ ಗಾಳಿನ ಪೂಜೆ ಹಂಚಬೂಜ ಪೂಜೆ ಅದಂಡದೇ ஒரு சிம்பாலிக் ரெப்ரசன்டேஷன் நீரெடுப்பு சாணத்தின வேலு கட்டிட்டு அது கங்கா பூஜை அல்ல மங்கள பத்தி அனுபவி கிண்ண மூடி மங்களுக்கு மாத்திர அந்த கேன மாடி என்ன மனை மங்களோ ஒன்று உண்டு மனை கூட மங்கள மனை கூடுவ அல்ல ಪ್ರಕೃತಿ ಜೀವತು ಉಂಡು ಆನ ಕೊತ್ತು ನಡೆದವು ಜೀವತುಳ್ಳ ನಂಗ ಅನ್ನೈತು ಆ ನಟ್ಟಲೇ ವಿಚಾರತ್ನ ಉಪಚಿನ್ನಂಗಡ ಮಂಗಲ ಪದ್ಧತಿ ಪ್ರಕೃತಿರ ಕೂಡ ನಡೆದು ಬಂದದ್ದು ಬೋಲ್ಚತ್ನ ನಿಂಗ ತಕ್ಕ ಬಂದೀರ ತುಂಬಾ ಚಾಯ್ ತಕ್ಕ ಬಂದೀರ ಹಂಗಕ್ಕೆ ನಾನು ನಲ್ಲಾಮೆ ಬೈಂದಂಡು ಚರ್ಚೆಗೆ ದಾರಲ್ಲ ಅದು ನಿಂದಿರ ನಲ್ ಚಾಯ್ ತಕ್ಕಂದ್ರೆ ಎಲ್ಲರ್ಕು ನಾನು ನಲ್ಲಾಮೆ ಬಂದವಿ ಈಗ ಅವ್ರು 15 ನಿಮಿಷ ನಿಂಕೊರು ಟೀ ಬ್ರೇಕ್ ಉಂಡು ಅವ್ರು ಟೀ ಕುಡ್ಚಂಡು ಪುನಃ ಬಂದ್ರೆ ದಿನೇಶ್ ನಂಗೆ ಕಟ್ಟಿ